ಬಯಲ ನಡುವೆ ಕಟ್ಟಿದ ಹುತ್ತಕ್ಕೆ ಎರಡು ಬಾಯಿ. ಅನ್ಯಮನಸ್ಕ ಕಣ್ಣುಗಳಲ್ಲಿ ನಡೆದು ಹೋಗುತ್ತಿದ್ದ ನಾನು ನೆಟ್ಟಗೆ ನಿಂತು ಬಿಟ್ಟೆ. ಅದೇನದು? ಸೆಟೆದು ಸೆಟೆದು ಹೆಡೆಯ ನಿರೂಪಿಸುವ ಹಾವುಗಳ ಸೆಣಸಾಟ. ಬರಿದೇ ಸೆಣಸುವ ಆಟವಲ್ಲ ಅದು. ಹಗ್ಗದಂತೆ ಒಮ್ಮೆ ಜಡೆಯಂತೆ ಮತ್ತೊಮ್ಮೆ ಹೆಣೆದು ಬಿಚ್ಚಿ ಬಿಗಿದು ಸೊಕ್ಕಿ ಲೋಕವ ಮರೆತು ಮೈಗೆ ಮೈಯಾತು ಹುತ್ತವ ಹತ್ತಿ ಅದೇ ಮಾಟದಲ್ಲಿ ಮೇಲಿಂದ ಮುತ್ತಿಟ್ಟು ಮತ್ತೆ ನುಲಿದು ನಲಿದು ನುಲಿದು ಕಣ್ಣೊಳಗೆ ಕಣ್ಣು ಹೂತು ಸೀಳು ನಾಲಗೆಯಲ್ಲಿ ದ್ವೈತ ಅದ್ವೈತವಾದಂತೆ. ಮರುದಿನವೆಲ್ಲ ನನಗೆ ಮಂಪರು. ಹಾವಂತೆ ಹೊರಳಿದ ಹಾಗೆ, ಮೈಯೊಳಗೆ ಹೆಡೆ ಎತ್ತಿ ಈಡಾಡಿದ ಹಾಗೆ, ನಿದ್ರೆಗೆ ಜೋತ ಮೈಯಿಂದ ಏನೋ ಹರಿದು ಹೋದ ಹಾಗೆ. ನನ್ನ ನೋಡಿದ ಗೆಳೆಯ, ಹೇಗೆ ನಿದ್ದೆ ಹೊತ್ತೊಯ್ತಾ ಇದೆಯಲ್ಲೇ ನಿನ್ನ ಅಂದ. ನನಗೆ ಗೊತ್ತಾಗುತ್ತಿತ್ತು ಅದು ನಿದ್ರೆಯಲ್ಲಿ ಮೈಮರೆತ ನನ್ನ ಸಾವೆಂದು. ನಿನಗೆ ನಿನ್ನದೇ ಅಸ್ತಿತ್ವವಿದೆ? ಯೋಚಿಸುತ್ತಲೇ ಇದ್ದೇನೆ ನಾನು ಮತ್ತೆ ಮತ್ತೆ. ಬದುಕ ನೀಗಿಸಲೊಂದು ಆದಾಯದ ಹಾದಿ. ಆಗೊಮ್ಮೆ ಈಗೊಮ್ಮೆ ಹೂದೋಟದಲ್ಲಿ ಚಿಟ್ಟೆ ಪಯಣ. ನೇರ ನುಡಿ, ಬಿರುಸು ನಡಿಗೆಯ ಜೊತೆಯಲ್ಲಿ ಜೊತೆಯವರನ್ನೂ ಮುನ್ನಡೆಸುವ ಹುರುಪು. ಹಾಸನದ ಮಣ್ಣ ಮೈಯಲ್ಲೆಲ್ಲ ನಿನ್ನದೊಂದು ಹೆಜ್ಜೆ ಗುರುತು. ಬದುಕಿನ ಖಿನ್ನತೆ, ಬಳಲಿಕೆ, ದಣಿವುಗಳೆಲ್ಲ ಹುಚ್ಚೆದ್ದು ಕುಣಿದವು ಕಲಾಜಾತದ ಉತ್ಸಾಹದೊಳಗೆ. ನೀನು ಆಡಿದ್ದೇ ಮಾತು, ನಡೆದದ್ದೇ ದಾರಿ. ಆವಾಹಿಸಿಕೊಂಡಿತ್ತು ಕಾಲವೇ ನಿನ್ನೊಳಗನ್ನು, ಈ ಊರನ್ನು ಕಟ್ಟಲು ಸಂವೇದನೆಯೊಳಗೆ. ಕುವೆಂಪು ವಿವೇಕಾನಂದರ ಅನುಲಾಪದೊಳಗಿಂದ ಮೈತಳೆದದ್ದು ನಿನ್ನ ಜ್ಞಾನ ವಿಜ್ಞಾನದ ಮನಸ್ಸು. ಅದರದ್ದೇ ಟಿಸಿಲು ಬರಹಗಾರರ ವೇದಿಕೆ. ಕಡೆಯಲ್ಲಿ ಎಲ್ಲವನ್ನು ತೊರೆದು ಕಳೆದ ಬದುಕಿನ ಮೆಲುಕು ಹಾಕುತ್ತಾ ನಿಸರ್ಗದೊಡನೆ ಒಂದಷ್ಟು ಕಾಲ ಸಲ್ಲಾಪ. ಈ ಕ್ಷಣ ನನ್ನೆದುರು ಒಂದು ಫೋಟೋ ಇದೆ. ಆ ಫೋಟೋದಲ್ಲಿ ಮುಂಭಾಗದಲ್ಲಿ ಒಂದು ನಾಯಿ, ಅದರ ಹಿಂದೆ ನೀನು, ನಿನ್ನ ಹಿಂದೆ ಹಸು. ನಿನ್ನತ್ತಲೇ ತಿರುಗಿದೆ ನಾಯಿಯ ಮುಖ. ನೆಲಕ್ಕೆ ನೆಟ್ಟ ನಿನ್ನ ದೃಷ್ಟಿ, ಕೈಯಲ್ಲಿ ಹಸುವಿನ ಹಗ್ಗ. ನೆಲ ಕೂರಲು ಎತ್ತಿದ ನಿನ್ನ ಹೆಜ್ಜೆಯೊಳಗೆ ಸೆರೆಯಾಗಿದೆ ಕ್ರಮಿಸಬೇಕಾದ ಹಾದಿ. ನಿನ್ನ ಕಾಲ ಮೇಲೆಯೇ ನೆಟ್ಟಿದೆ ಹಸುವಿನ ನೋಟ. ನಮ್ಮ ಪೂರ್ವಿಕರನ್ನ ನೆನಪಿಸುವ ನಿನ್ನ ನಿಲುವನ್ನೇ ನೋಡುತ್ತಾ ಯೋಚಿಸುತ್ತಿದ್ದೇನೆ ನಾನು ಮತ್ತೆ ಮತ್ತೆ. ನಿನಗೆ ನಿನ್ನದೇ ಅಸ್ತಿತ್ವ ಇತ್ತ?